Hello viewers, welcome to Shama Studio. Nani vattu shengapallya pallya maadta idini. So nan jothege banni kitchen ge. Nodi 4 kg shenga ratri neeralli nene haaki iga belige ettkondidini. ಇದನ್ನ ಈಗ ನಾವು ಬೇಯಿಸ್ಕೊಬೇಕು. ನಾನು ಕುಕ್ಕರಲ್ಲಿ ಬೇಯಿಸ್ತಾ ಇಲ್ಲ, ಬೇಗ ಆಗ್ಬೇಕಂತ ಆದ್ರೆ ಕುಕ್ಕರಲ್ಲಿ ಬೇಯಿಸ್ಕೊಬೇಕು. ಯಾವ ಫುಡ್ ಆದ್ರೂ ನಾವು ಕುಕ್ಕರಲ್ಲಿ ಬೇಯಿಸೋದಕ್ಕಿಂತ ಹೀಗೆ ಬೇಯಿಸಿದ್ರೆ ನಮಗೆ ಹೆಲ್ತಿಗೆ ಒಳ್ಳೇದು. ಸೊ ನಾನು ಜಾಸ್ತಿ ಕುಕ್ಕರಲ್ಲಿ ಬೇಯಿಸಲ್ಲ, ನೀರು ಹಾಕೊಳ್ಳೋಣ ಇದಕ್ಕೆ ಬೇಯೋಕೆ. ಬೇಯಿಲಿ ಮತ್ತೆ ಅದಕ್ಕೆ ಬೇಕಾದ ಉಪ್ಪು ಕೂಡ ಹಾಕೊಳ್ತಾ ಇದ್ದೀನಿ. ಉಪ್ಪು ಸೊ ಇವಾಗ ಇದನ್ನು ಮುಚ್ಚಿಟ್ಟು ಬೇಯಿಸೋಣ. ನೋಡಿ ನಾನು ಫುಲ್ಲು ನೀರು ಹಾಕಿದ್ದೆ ಇದಕ್ಕೆ, ಕಡಲೆ ಎಷ್ಟಿದೆಯೋ ಅಷ್ಟು ನೀರು ಹಾಕಿದೆ. ಆಮೇಲೆ ಫುಲ್ ಸ್ಟೀಮ್ ಇಟ್ಟು ಅದು ಕುದಿ ಬಂದಾಗ ಕಡಿಮೆ ಬೆಂಕಿಯಲ್ಲಿ ಇದನ್ನು ಬೇಯಿಸ್ಕೊಂಡಿದ್ದು. ನೋಡಿ ಬೆಂದಿದೆ, ನೀರು ಕೂಡ ಹಿಂಗಿದೆ. ಇವಾಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಜಾಸ್ತಿ ಬೇಡ ಇದಕ್ಕೆ, ನಿಮಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ. ಸಾಸಿವೆ, ಕರಿಬೇವಿನ ಸೊಪ್ಪು, ಒಂದು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಇಷ್ಟ ಇಲ್ಲದವರು ಪೇಪರ್ ಹಾಕ್ಕೊಬೋದು. ನಾನೊಂದು 3 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಪಲ್ಯಕ್ಕೆ, ಸ್ವಲ್ಪ ಜಾಸ್ತಿ ಈರುಳ್ಳಿ ಇರಲಿ ಅಂತ. ನಿಮ್ಗೆ ಇಷ್ಟ ಇಲ್ಲ ಅಂದರೆ 1 ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ಅರಿಶಿನ ಪುಡಿ, ಕಡಲೆ ಬೇಯೋಕ್ಕೆ ನಾನು ಉಪ್ಪು ಹಾಕಿದ್ದೀನಿ. ಸೊ ಇದು ಒಗ್ಗರಣೆಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಹಾಕಿದ್ದೀನಿ. ಈರುಳ್ಳಿ ತುಂಬ ಬಾಡಿಸ್ಕೊಳ್ಳೋದು, ತುಂಬ ಬ್ರೌನ್ ಕಲರ್ ಆಗೋದು ಬೇಡ. ತುಂಬ ಬ್ರೌನ್ ಕಲರ್ ಆದರೆ ಟೇಸ್ಟ್ ಚೆನ್ನಾಗಿರಲ್ಲ. ಸ್ವಲ್ಪ ಅದರದ್ದು ಹಸಿ ವಾಸನೆ ಹೋಗುವಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ವ್ಯೂವರ್ಸ್, ನನ್ನ ಚಾನಲ್ ಫಸ್ಟ್ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಈ ವಿಡಿಯೋ ಬಗ್ಗೆ ಕಮೆಂಟ್ಸ್ ಕೊಡಿ. ನೋಡಿ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಹೆಲ್ಪ್ಫುಲ್ ಯಾರಿಗಾಗುತ್ತೋ ಅವರಿಗೆ ಶೇರ್ ಕೂಡ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನ್ ಆಲ್ ಕೊಡಿ. ನೋಡಿ ಇವಾಗ ಟೊಮೆಟೊ ಸಾಫ್ಟ್ ಆಯಿತು. ಈಗ ನಾವು ಬೇಯಿಸಿಟ್ಕೊಂಡ ಶೇಂಗಾ ಹಾಕೋಣ. ಇಷ್ಟೇ, ತುಂಬ ಈಸಿ ಮಾಡೋಕ್ಕೆ. ಅದೇ ಥರ ತುಂಬ ಟೇಸ್ಟಿ, ತುಂಬ ಹೆಲ್ತಿ ರೆಸಿಪಿ ಇದು. ಎಲ್ಲರೂ ತಿನ್ಬೋದು. ಇದರಲ್ಲಿ ಹೆಲ್ತಿ ಫ್ಯಾಟ್ ಇರೋದ್ರಿಂದ ಶೇಂಗಾದಲ್ಲಿ ಎಲ್ಲರೂ ಕೂಡ ತಿನ್ಬೋದು. ಮತ್ತು ಡಯಟ್ ಫುಡ್ ಮಾಡೋರಿಗೆ ಕೂಡ ಇದು ತುಂಬ ಹೆಲ್ತಿ ಫುಡ್ ಇದು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದೆ. ಪಲ್ಯ ರೆಡಿ ಆಯಿತು. ಇವಾಗ ಇದು ಸರ್ವ್ ಮಾಡೋ ಟೈಮ್.
ಹಾಯ್ ವೀವರ್ಸ್, ನೋಡಿದ್ರಲ್ವಾ ರೆಸಿಪಿ ಶೇಂಗಾ ಪಲ್ಯ ಯಾವ ತರ ಮಾಡೋದು ಅಂತ ನೋಡಿದ್ರೆ ತುಂಬಾನೇ ಈಸಿ. ಅದೇ ತರ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತ್ಗೆ ಕೂಡ ತುಂಬಾ ಒಳ್ಳೇದು. ನಾನಿದು ನನ್ನ ಡಯಟ್ ಫುಡ್ ಲಿಸ್ಟಲ್ಲಿ ಇದು ಕೂಡ ನಂದು ಒಂದು ಊಟ ಫುಡ್ ಇದು. ನಾನು ಮಧ್ಯಾಹ್ನದ ಲಂಚಿಗೆ ಇದು ತಿಂತಾ ಇರೋದು. ಸೊ ಟೇಸ್ಟ್ ಮಾಡ್ತೀನಿ. ಕಡಲೆ ಬುಜ್ಜೆ ಟೇಸ್ಟೇ ಅಲ್ವಾ, ಬಟ್ ಇದು ರೆಸಿಪಿ ಮಾಡಿ ತಿಂದಾಗ ತುಂಬಾನೇ ಇನ್ನೂ ಟೇಸ್ಟು. ನಾವು ಅದನ್ನು ಫ್ರೈ ಮಾಡಿ ತಿನ್ನೋದು ಅಥವಾ ಅದನ್ನು ಹಾಗೆ ತಿನ್ನೋದು ಹಾಗೆಲ್ಲ ಮಾಡೋದಕ್ಕಿಂತ ಇದು ನೆನೆ ಹಾಕಿ ನಂತರ ನಾವು ತಿಂದರೆ ನಮಗೆ ಗ್ಯಾಸ್ ಪ್ರಾಬ್ಲಮ್ ಆಗಲ್ಲ, ಪಿತ್ತ ಆಗಲ್ಲ. ಇದು ಮತ್ತು ಹೆಲ್ತಿ ಫ್ಯಾಟ್ಸ್ ಇರುವ ಕಾರಣ ಅದು ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ನಾನು ಮೊಟ್ಟೆ ಎರಡು ಮೊಟ್ಟೆ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದು ಮತ್ತು ಇದು ನನ್ನ ಒಂದು ಟೈಮಿದು ಊಟ. ಆದಷ್ಟು ನಾವು ಧಾನ್ಯಗಳನ್ನು ತಿನ್ನದೇ ಇದ್ದರೆ ತುಂಬ ಒಳ್ಳೆಯದು ನಮ್ಮ ಹೆಲ್ತಿಗೆ. ಅಂದರೆ ಹೆಲ್ತ್ ಇಶ್ಯೂಸ್ ಇರೋರು ಇಂಥ ಫುಡ್ಗಳು ತಿಂದರೆ ತುಂಬ ಒಳ್ಳೆಯದು. ಇದು ಕಾಳುಗಳು ಒಂದೊಂದು ಟೈಮಲ್ಲಿ ಒಂದೊಂದು ಕಾಳು ತಿಂದರೆ ಯಾವುದೇ ಪ್ರಾಬ್ಲಮ್ ಇರಲ್ಲ. ಸೊ ಶೇಂಗಾ ಪಲ್ಯ ತುಂಬ ಟೇಸ್ಟ್ ಆಗಿದೆ. ಖಂಡಿತ ನೀವು ಕೂಡ ಒಮ್ಮೆ ಮಾಡಿ ಇದು ರೆಸಿಪಿ. ಡಯಟ್ ಫುಡ್ ಮಾಡ್ತಾ ಇರೋರು ಖಂಡಿತ ಇದನ್ನು ಮಾಡ್ಕೊಂಡು ತಿನ್ನಿ. ಎಲ್ರಿಗೂ ಕೂಡ ಎಲ್ಲರೂ ತಿನ್ಬೋದು ಇದನ್ನು. ಹೆಲ್ತಿ ಫ್ಯಾಟ್ ಇರುವ ಕಾರಣ ಮಕ್ಕಳಿಗೂ ದೊಡ್ಡವರಿಗೂ ಏಜ್ ಆದವರಿಗೂ ಎಲ್ರಿಗೂ ಕೂಡ ಕೊಡ್ಬೋದು. ಸೊ ಪೂರ್ತಿ ವಿಡಿಯೋ ನೀವು ನೋಡಿದ್ದೀರಿ ಅಂತ ಹೇಳಿ ನಾನು ನಂಬಿದ್ದೀನಿ. ಖಂಡಿತ ಇದೇ ಥರ ನನ್ನ ಎಲ್ಲ ವಿಡಿಯೋಗೂ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ವಿವರ್ಸ್. ಥ್ಯಾಂಕ್ ಯು ಇಷ್ಟೊತ್ತು ನನ್ನ ವಿಡಿಯೋನ ಇಷ್ಟೊತ್ತು ನೋಡಿದ್ದೀರಿ, ಸ್ಕಿಪ್ ಮಾಡಲಿಲ್ಲ. ಹೌದು. ಸೊ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ನಾನು ಇರ್ತೇನೆ ವಿವರ್ಸ್. ಅಲ್ಲಿವರೆಗೂ ಬೈ ಬಾಯ್, ಟೇಕ್ ಕೇರ್. ಥ್ಯಾಂಕ್ ಯು ಸೋ ಮಚ್.